ವಿಶ್ವಕರ್ಮ ದೇವರು ಅವುಗಳನ್ನು ಕೂಡಿಟ್ಟ ತನ್ನ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದ ನಿನ್ನ ಜಾತಿಯ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದಲ್ಲಿ ದೇವಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನೇ ನಿರ್ಮಿಸಿರುವಂತೆ ಕಾಣುತ್ತಿರುವ ನಿನ್ನ ಬಹುಮಂದಿ ಪುತ್ರಿಯರು. ಮಿಗಿಲಾಗಿ ಇಲ್ಲಿ ಕಾಣುತ್ತಿರುವ ಶಿವಭಕ್ತ ಶಿಖಾಮಣಿ ದದೀಚಿಯೇ ಮೊದಲಾದ ಋಷಿಗಳಿಂದ ಕೂಡಿದ ನಿನ್ನ ಪುತ್ರಿಯರ ವಿವಾಹ ಮಂಟಪದ ವೈಭವವನ್ನು ಏನೆಂದು ಹೇಳಲಿ? ತಳವೇಕೆ ದಕ್ಷ ದೇವ, ಈ ಮೂರು ಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತಿಯರಿಗೆ ಕಲ್ಯಾಣ ಮಾಡು. ಬ್ರಹ್ಮಚಾರಿ, ನೆರೆದರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹ ಮಹೋತ್ಸವಕ್ಕೆ ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾದ ಭಾಗ್ಯವಲ್ಲವೇ? ಮುಂದುವರಿ ದಕ್ಷ ದೇವ, ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳವೆತ್ತ ರಾಜ ಅಂಶಿನಿಯ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮಕ್ಕಳ ಮಂಗಳಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷ ಭರಿತನಾದನು ತಮ್ಮ ಆಶೀರ್ವಾದ ಬಲದಿಂದ. ಓಟು ದೇವ, ಮಧುವಣಿಗರನ್ನು ಮಾತನಾಡಿಸಲೇ? ಅಗತ್ಯವಾಗಿ. ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಪರಶಿವನನ್ನು ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಭೃಗುದೇವ? ಅವನೇನು ಸರ್ವೇಶ್ವರನೋ ಅಥವಾ ನಿನಗೆ ಕ್ಷಮಾತನೋ ಅದೊಂದು ವಿಷಯವೂ ನಿನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಅಧಿಪತಿಯಾಗಿ ರೋಜು ಸೌದಿ ವೇದಗಳಿಗೆ ವೇದನಾಗಿ ಅನೇಕ ಬ್ರಹ್ಮಯ್ಯಗಳಿಗೆ ಬ್ರಹ್ಮನಾಗಿ ನೆರೆಯುತ್ತಿರುವ ಸಕಲ ಲೋಕಾಂಗಳ ಪ್ರಜಾಪ್ರಭುತ್ವಕ್ಕೆ ಪ್ರತಿನಿಧಿಯಾಗಿ ನಿಂತಿರುವ ನಿನ್ನ ಅಭೀಷ್ಟವೇ ನನ್ನ ಅಭೀಷ್ಟ. ಶಾಂತಿಯಿಂದ ನೀನೋಡು ಭೃಗುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣಕರ್ತನಾದ ಅಮಾತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮದ ಅನುಬಂಧವನ್ನು ನುಗ್ಗೊತ್ತಿ ಕಳೆಯುವಾಗ ನೀನಾಗಿರುವೆ ನನಗೆ ಮೋಕ್ಷಪತಿಯಾದ ಗುರುದೇವ. ಆದ್ದರಿಂದಲೇ ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು ಭೃಗುದೇವ, ಮತ್ತಾರು ಹಿತೈಷಿಗಳು. ನಾವಿನ್ನ ಹಿತೈಷಿಯಾದೆ ನಿನ್ನ ಅಂತರಂಗದ ಆಲೋಚನ ಮನೆಯಲ್ಲಿ ಈಗೀಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ ಭೃಗುದೇವ, ಮೂರು ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸು ನಿನ್ನ ಸುತಿಯರ ಕಲ್ಯಾಣವನ್ನು ಕನಗಂಭೀರವಾದ ಸರದಿಯಂತೆ ಶಾಂತವಾಗಿ ಪ್ರಶಾಂತವಾಗಿ ಈಗಾಡಲ ಈ ನಿನ್ನ ಪುತ್ರಿಯರು. ಆಜ್ಞೆ. ಬಾ ಶಂಕರ ಬಾ. ನಿನಗುಂಟು ನನ್ನ ಸುಜಾತೆಯರ ವಿವಾಹ ಮಂಟಪದಲ್ಲಿ ಒಂದು ಅಗ್ರಸ್ಥಾನ. ದಯಮಾಡಿ ಇದಕ್ಕೆ ಸಮ್ಮತಿಸುವೆಯಾ? ನನಗುಂಟು ದಕ್ಷ ಜಾತಿಯರಲ್ಲಿ ಪ್ರೇಮ, ಹದಾವ ಸುತಿಯ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕಾಗಿ ದಕ್ಷಪತಿ. ಅವಳೇ ನನ್ನ ಕಿರಿಯ ಮಗಳು ಸತಿ ಎಂಬ ಸುರಸುಂದರಿ. ಸಂತೋಷವಾಯಿತೆ ಸಾಂಬಶಿವ? ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದು, ಸತಿಯಾದಳ ಕೈಲಾಸಕ್ಕೆ ರಾಣಿ. ದಕ್ಷಪತಿ, ಅಮರರ ತೇಜದಿ ಮೆರೆಯುವ ಅಮರರ ತೇಜದಿ ಮೆರೆಯುವ ಸಮುದಯ ಸೌಭಾಗ್ಯದಿಂದ ಶವ ದಕ್ಷ ಲೋಕವಿದು. ದಕ್ಷ ಲೋಕವಿದು, ದಕ್ಷ ಲೋಕವಿದು.
ದಕ್ಷಪತಿ ಅಮಿತ ಗುಣಮತಿ ಎನಿಪಸತಿ ಅಮಿತ ಗುಣಮತಿ ಎನಿಪಸತಿ ಅಮಿತ ಗುಣಮತಿ ಎನಿಪಸತಿ ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ ಅಮರ ಲೋಕದ ಜ್ಯೋತಿ ಅಮರ ಲೋಕದ ಜ್ಯೋತಿ ದಕ್ಷಪತಿ ಅಮರ ಲೋಕದ ಜ್ಯೋತಿಯಾದ ಸತಿ ಎಂಬ ನಿನ್ನ ಕಿರಿಯ ಮಗಳು ಅದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿ. ಧನ್ಯನಾದೆ. ದುರಧೀರ ಗುಣ ಸಾಂಗನೆ ದೇವ ಏಕ್ಷಾಧಿಪತಿ ದೇವನೇ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೆ ದೇವ ಏಕ್ಷಾಧಿಪತಿ ದೇವನೇ ಸುಪಾಲಗೆ ದಕ್ಷತೆಯಿಂದಲೇ ಬ್ರಹ್ಮದೇವ ಸುಪಾಲಗೆ ದಕ್ಷತೆಯಿಂದಲೇ ಶಾಂತತೆಯ ಶಾಂಭವಿಯ ಶಾಂತತೆಯ ಶಾಂಭವಿಯ ಶಾಂತತೆಯ ಶಾಂಭವಿಯ ಕರುಣಿಸು ದೇವ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ದೇವ ಏಕ್ಷಾಧಿಪತಿ ದೇವನೇ ಬ್ರಹ್ಮದೇವ ಅಕ್ಷತೆಯಿಂದಲೇ ವೀಕ್ಷಿಸಲಾಸತೆ ಯಕ್ಷಯ ದೇವನ ವೀಕ್ಷಿಸಿ ನೋಡು ಅಕ್ಷತೆಯಿಂದಲೇ ವೀಕ್ಷಿಸಲಾಸತೆ ಅಕ್ಷಯ ದೇವನ ವೀಕ್ಷಿಸಿ ನೋಡು ದಾಕ್ಷಾಯಿಣಿಯ ಸುಪಾಲಗೆ ದಾಕ್ಷಾಯಿಣಿಯ ಸುಪಾಲಗೆ ಬಾಸುರದೇ ಬಾಸಿಗದೇ ಬಾಸುರದೇ ಬಾಸಿಗದೇ ಬಾಸುರದೇ ಬಾಸಿಗದೇ ಭಾವಿಸಿ ನೋಡು ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ದೇವ ಏಕ್ಷಾಧಿಪತಿ ದೇವನೇ ದಕ್ಷ ದೇವ ನಿನ್ನ ಸುತೆ ಸತ್ಯ ಎಂಬ ಲೋಕ ಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವಸತಿಯರಲ್ಲಿ ಒಂದಾಗುವ ಭಕ್ತಿಯನ್ನು ಜಗತ್ತಿಗೆ ಹರಡಿಸಿದ ನೀನೇ ಭಾಗ್ಯಶಾಲಿ. ಧನ್ಯನಾದೆ. ಇದೆಲ್ಲ ಮೂರು ಮೂರ್ತಿಗಳಾದ ನಿಮ್ಮೆಯ ಕರುಣ. ಬ್ರಹ್ಮನ ಮಾತುಗಳನ್ನು ಕೇಳಿದೆ ಆಜ್ಯಾಲ ಬ್ರಹ್ಮ. ದಕ್ಷ ದೇವ ಕರುಣವೇನು? ಆಕಾಶದಿಂದ ಬೀಳುವ ತುಂತೂರು ಮಳೆಗಳಂತೆ ಆ ಕರುಣವು ನಿಮ್ಮಿಂದ ತಾನೇ ಹೊರಬೀಳಬೇಕು ಈ ಗಂಧರ್ವರಿಗೆ. ಹೌದು. ಎಲೈ ಗಂಧರ್ವಪತಿ ವಸುಂಧರನೇ, ನನ್ನ ಬಹುಬಂಧಿ ಪುತ್ರಿಯರಲ್ಲಿ ಅತಿ ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮ ದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿತೆನ್ನ ಮನದಾಸೆ ಪದ್ಮದೇವಿಯಲ್ಲಿ. ಅದ್ಯಾವ ಸಂಬಂಧವೋ ನನ್ನ ಹೃದಯವನ್ನು ಸುತ್ತಿಗಟ್ಟಿ ನಲಿದಾಡುತ್ತಿರುವುದು. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವ ರಾಜ.
ಅಲ್ಲದೆ ಅಲಂಕರಿಸು ನಿನ್ನ ಮನರಾಸೆ ಎಂಬ ದಿವ್ಯಪೀಠವನ್ನು. ಮಧುವಣಿಗನಾಗು ಚಂದ್ರಮ. ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತಿದೆ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾತನಾಗು ದಕ್ಷ ಲೋಕಕ್ಕೆ ಕುಮುದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾ ದೇವಿ. ಅಲ್ಲದೆ ರೋಹಿಣಾದಿಯಾಗಿ ನಿನಗೆ 27 ಪುತ್ರಿಯರನ್ನು ವಿವಾಹ ಮಾಡಿಕೊಡುವೆನು. ಸುಖವಾಗಿ ಬಾಳು. ಕುಡಿವರಿ ಚೆನ್ನ ಮನದಾಸೆ ಮಂದಾರವಲ್ಲಿ ಹಸುರೆಂಬ ತರನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪು. ಇದು ನಿನಗೆ ನೆನಪಿನಲ್ಲಿರಲಿ ಚಂದ್ರಮ. ನನ್ನ ಪ್ರೇಮ ಪುತ್ರರಲ್ಲಿ ನಿನಗೆ ಸಮಾನ ಧರ್ಮವಿರಬೇಕು. ದಗದಗಿಸಲ್ ಕಾಲಾಗ್ನಿಯಂ ದಗದಗಿಸಿ ಮೆರೆಯಲ್ ಭಯಂಕರ ಭೈರವಿಯ ಘೋಷದಿ. ದಗದಗಿಸು ಈ ದಕ್ಷ ವೀರನ, ದಗದಗಿಸು ಈ ದಕ್ಷ ವೀರನ, ಧರಿಸು ಈ ಘಾರ ಪ್ರತಿಜ್ಞೆಯಂ, ಕೈರಿಸು ಕುಮುದ ಮಿತ್ರ. ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ದಕ್ಷ ಬ್ರಹ್ಮ, ನೀನಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿ. ಆದ್ದರಿಂದ ದೇವನಾದ ಪರಶಿವನನ್ನು ನಿನ್ನ ಜಾಮಾತನನ್ನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆಯನ್ನು ಅರ್ಪಿಸು. ಸುರರೊಳಗೆ ಸಮಾನ ನೋಡಿ ಕರ್ರೈ ಹರೆಯೊಳಗೆ ಸುರರೊಳಗೆ. ಭೃಗುದೇವ, ಬ್ರಹ್ಮ, ಸುರರ ಮಾತಿಗೆ ಬೆದರುವೆ ಏಕೆ? ಸುರರು ಎನಗೆ ಧರಿಸ ಸುರರ ಮಾತಿಗೆ ಬೆದರುವೆ ಏಕೆ? ಸುರರು ಎನಗೆ ಧರಿಸ ಸಮನಾರಿ ಕರೈ ಬರೆಯಲು ನನಗೆ, ಸಮನಾರಿ ಕರೈ ಬರೆಯಲು ನನಗೆ, ಸಮ ಫಲದಿನ ಕರೆಯುತ್ತ ನನಗೆ ಸಮಾನದವರು ಕರೈ. ತರೆಯೊಳಗೆ ಸುರರೊಳಗೆ, ತರೆಯೊಳಗೆ ಸುರರೊಳಗೆ. ಯಾರಿಂದ ಯಾರೇ ಕೃತಜ್ಞತೆ? ದೇವತೆಗಳ ಮಾತನ್ನು ನಮ್ಮ ಬಡ ದಕ್ಷ ವೀರ ಬ್ರಹ್ಮನು, ಅವಳೇ ದಿನ ವೈದಿಕ ಜನಾರ್ದನನು ಮಾಯಾವಿ. ಮೃಗದೇವ, ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಮಾಯಾವಿ, ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸುವುದಿಲ್ಲ. ಮೃಗದೇವ, ಅದು ನಿನಗೆ ಮುಂದೆ ಗೊತ್ತಾಗುವುದು. ಈ ಭೃಗುವೀರನಿಗೆ ದೇವತೆಗಳಿಂದ ಗೊತ್ತಾಗೋ ಕಾರ್ಯ ಹೊಂದಿಲ್ಲ. ದಕ್ಷ ಲೋಕದಲ್ಲಿ ಕಾಲವು ಸಮೀಪಿಸಿತು. ನಾಗ ಸರ್ಪದ ರತ್ನದ ಹೆಡೆಯಂತೆ ದೇವನಾರಿಯರು ಹಾರತಿಯನ್ನೆತ್ತಿ ಶಿವಶತಿಯರ ವಿವಾಹವನ್ನು ಹಾರೈಸುತ್ತಿರುವರು. ಎಲ್ಲರೂ ಶಾಂತತೆಯಿಂದ ವರ್ತಿಸಬೇಕು ಈ ವಿವಾಹದಲ್ಲಿ. ಶಿವಭಕ್ತ ಶಿಖಾಮಣಿ ದದೀಚಿ ಋಷಿಯೇ, ನಿಮ್ಮ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವೆನು. ಸೌಭಾಗ್ಯಶಾಲಿನಿಯರೇ, ಮಧುವಣ ಗಿತ್ತಿಯರ ಮುದ್ದಾದ ಹಸ್ತವು ಹೂ ಮಾಲೆಗಳಿಂದ ರಂಜಿಸಲಿ. ಈ ಸುವರ್ಣ ಸಜ್ಜಿತವಾದ ದಿವ್ಯ ಪೀಠಗಳ ಮೇಲೆ ಅಲಂಕರಿಸಿರುವ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಿನಲ್ಲಿ ರಂಜಿಸಲಿ ಪ್ರೇಮದ ಹೂಮಾಲೆ. ಇದರಲ್ಲಿ ಸತಿಯೇ ಮೊದಲನೆಯ ಸುತೆ.
ಪಟಲ